ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಸ್ಪೆಷಲ್ JCB ಎಕ್ಸ್ಕವೇಟರ್ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀವಿ. ನನ್ನಿಂದ ನಿಂತಿರೋ ಎಕ್ಸ್ಕವೇಟರ್ ಬಗ್ಗೆ ಮಾತಾಡ್ತೀನಿ ಅಂದರೆ ಅದಲ್ಲ, ಇಟ್ ಈಸ್ ಅ ಈವನ್ ಮೋರ್ ಸ್ಪೆಷಲ್ ಒನ್. ಇಂಟ್ರೊಡ್ಯೂಸಿಂಗ್ ದ ಆಲ್ ನ್ಯೂ JCB 30 Plus Mini Excavator. ಸೈಜಲ್ಲಿ ಮಿನಿ ಆದ್ರೂ ಪರ್ಫಾರ್ಮೆನ್ಸಲ್ಲಿ ಮೆಗಾ. ಈ ಮಿಷನಲ್ಲಿ ಬರುವ ಹೈ ಸ್ಟ್ರೆಂತ್ ಅಂಡರ್ ಕ್ಯಾರೇಜ್ ಮತ್ತು 250 mm ಸ್ಟೀಲ್ ಹೆವಿ ಡ್ಯೂಟಿ ಟ್ರ್ಯಾಕ್ ಮತ್ತು ಬಾಕ್ಸ್ ಸೆಕ್ಷನ್ ಡೋಸರ್ ಆರ್ಮ್ಸ್ ಇಸ್ ಬಿಲ್ಟ್ ಅಪ್ ಫಾರ್ ಎನಿ ಸೈಡ್ ಕಂಡೀಷನ್. 2.74 mm digging depth, 4.77 meters reach and a dump height of 3.22 mm. ನಿಮ್ಮ ಪ್ರೊಡಕ್ಟಿವಿಟಿ ನೆಕ್ಸ್ಟ್ ಲೆವೆಲ್. ಪವರ್ಡ್ ಬೈ 24.7 HP ಇಂಜಿನ್ ನಿಮಗೆ ಸಿಗುತ್ತೆ ಸ್ಟ್ರಾಂಗ್ ಟಾರ್ಕ್, ಫಾಸ್ಟ್ ಸೈಕಲ್ ಟೈಮ್ಸ್ ಆ್ಯಂಡ್ ಎಕ್ಸಲೆಂಟ್ ಎಫಿಷಿಯನ್ಸಿ. ಟಾಕಿಂಗ್ ಅಬೌಟ್ ವರ್ಸ್ಟಾಲಿಟಿ, 26% ಜಾಸ್ತಿ ಆಕ್ಸಿಲರಿ ಫ್ಲೋ ಕಾಂಪಿಟೇಷನ್ಗಿಂತ ಅಲ್ಟಿಮೇಟ್ ಇನ್ ಅಟ್ಯಾಚ್ಮೆಂಟ್ ಪವರ್. So that's the JCB 30 Plus Mini Excavator. Compact, reliable and powerful. ಈ ಮಿಷನ್ನ ಪರ್ಚೇಸ್ ಮಾಡೋಕ್ಕೆ ಈಗಲೇ ವಿಸಿಟ್ ಮಾಡಿ Trident JCB ಅಥವಾ ಈ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ.